ದೇವರೇನಲ್ಲ ಅಲ್ಲ, ಈ ಭೂಮಿನೇ ನನ್ನ ಸುತ್ತಲೂ ಸುತ್ತಾ ಇದೆ. ಇಲ್ಲ ಇಲ್ಲ ಇಲ್ಲ, ನಾನೇ ಭೂಮಿ ಸುತ್ತಲೂ ಸುತ್ತಾ ಇದ್ದೇನೆ. ಚಕ್ರವೇ, ನನ್ನಿ ಜೀವನದಲ್ಲಾಡುವ ನಿನ್ನ ತಾಂಡವ ನೃತ್ಯವನ್ನು ಇಲ್ಲಿಗೆ ಸಮಾಪ್ತಿ ಮಾಡಿಬಿಡು. ನಾನೆಂದಿಗೂ ದೇವರನ್ನೇ ನಂಬಿದ್ದಿಲ್ಲ, ಆದರೆ ನನ್ನ ಬಾಳಿನ ಐಶ್ವರ್ಯವೆಲ್ಲವನ್ನು ನನ್ನ ಪದ್ಮಳೆಂದೇ ಭಾವಿಸಿದ್ದೆ. ಆದರೇನು ಮಾಡುವುದು? ಈಗವಳು ಮಾಡಿದ ತಪ್ಪಿಗೆ ನಾನೀ ಪ್ರಾಯಶ್ಚಿತವನ್ನು ಅನುಭವಿಸಬೇಕು. ಅವಳು ಮಾಡಿದ್ದು ಮರೆಯಲಾರದ ಹಸಿ ಗಾಯದಂತಾಗಿದೆ ಈ ನನ್ನ ಹೃದಯದಲ್ಲಿ. ನಮ್ಮಂತ ನಿರ್ಗತಿಕರು ಶ್ರೀಮಂತ ಹೆಣ್ಣನ್ನು ಪ್ರೀತಿಸಿದರೆ ಕೊನೆಗೆ ಅವರ ಬಾಳು ನುಚ್ಚು ನೂರಾಗುವುದು ಯಾವ ಸಂದೇಹವೂ ಇಲ್ಲ. ನನ್ನ ಹೃದಯಕ್ಕಾದ ನೋವನ್ನು ನಾನು ಮರೆಯಬೇಕಾದರೆ ನಾನೇನು ಮಾಡಬೇಕು? ನಾನು ನನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಸುರಾದೇವಿಯನ್ನು ಸೇವಿಸುವ ಪದ್ಮ, ನೀನಂತೂ ತಪ್ಪು ಮಾಡಿಲ್ಲ ಅಂತ ನಾನು ಭಾವಿಸಿದ್ದೇನೆ. ಆದರೆ ನಿನ್ನ ಮೇಲೆ ನನಗೆ ಕೊಂಚ ಕೋಪವೂ ಕೂಡ ಇಲ್ಲ. ಪದ್ಮ, ನಿನ್ನ ಬಾಳು ಬಂಗಾರವಾಗಲಿ. ಪದ್ಮ, ನಿನ್ನ ಬಾಳು ಬಂಗಾರವಾಗಲಿ. ಪದ್ಮ, ನಿನ್ನ ಬಾಳು ಹೂವಿನಂತೆ ಯಾವಾಗಲೂ ಮಕರಂದವನ್ನು ಸೂಸುತ್ತಿರಲಿ. ಪದ್ಮ,
ಹೂವಿನಂತೆ ಮಕರಂದವನ್ನು ಸೂಸುತ್ತಿರಲಿ. ಪದ್ಮ, ನೀನು ಹೇಗೆ ಇರು, ಎಲ್ಲೇ ಇರು, ಆದರೆ ಎಂದೆಂದಿಗೂ ಈ ಶಾಂತೇಶನನ್ನು ಮರೆಯದಿರು ಪದ್ಮ, ಮರೆಯದಿರು. ಪದ್ಮ, ನಿಜವಾಗಲೂ ನೀನು ನನ್ನ ಹೃದಯದಲ್ಲಿ ಎಡಗಿದ ದೇವತೆ ಕಡೋ, ದೇವತೆ. ಹೌದು ಹೌದು, ನನ್ನ ಕಣ್ಣಲ್ಲಿ ಮುಳ್ಳು ಚುಚ್ಚಿದಂತೆ ಮತ್ತೊಬ್ಬರ ಕಣ್ಣಲ್ಲಿ ರಕ್ತ ಭರಿಸಬೇಡ, ಭರಿಸಬೇಡ. ಇದೇ ನನ್ನ ಕೊನೆಯ ಬೇಡಿಕೆ ಪದ್ಮ, ಇದೇ ನನ್ನ ಕೊನೆಯ ಬೇಡಿಕೆ. ಶಾಂತೇಶ್, ಏನು ನೀನು ಮಾಡುತ್ತಿರುವ ಕೆಲಸ? ಈ ಕುಡಿತದಿಂದ ದೇಹಕ್ಕೆ ಅದೆಷ್ಟು ಅನಾಹುತ ಆಗುತ್ತಂತ ಗೊತ್ತಿದ್ದರೂ ಮತ್ತೆ ಕುಡಿಯುವುದನ್ನು ಮುಂದುವರಿಸುತ್ತಿದೆಯಲ್ಲ, ಇದು ಸರಿಯೇ ನಿನಗೆ? ಡಾಕ್ಟರ್, ಯಾವುದು ಸರಿಯೋ ಯಾವುದು ತಪ್ಪೋ ನನಗೊಂದು ಅರ್ಥವಾಗುತ್ತಿಲ್ಲ ಡಾಕ್ಟರ್, ನನಗೊಂದು ಅರ್ಥವಾಗುತ್ತಿಲ್ಲ. ದಯವಿಟ್ಟು ದಯವಿಟ್ಟು ನನ್ನನ್ನು ತಡೆಯಬೇಡ ಡಾಕ್ಟರ್, ದಯವಿಟ್ಟು ನನ್ನನ್ನು ತಡೆಯಬೇಡ. ನಾನು ಕುಡುಕನಲ್ಲ. ನಾನು ಕುಡಿಯುವುದಕ್ಕೂ ಒಂದು ಬಲವಾದ ಕಾರಣವಿದೆ ಡಾಕ್ಟರ್, ನಾನು ಕುಡಿಯುವುದಕ್ಕೂ ಒಂದು ಬಲವಾದ ಕಾರಣವಿದೆ. ನೋಡು ಶಾಂತೇಶ್, ನಿನ್ನ ನೋವು ಏನಂತ ನನಗೆ ಚೆನ್ನಾಗಿ ಗೊತ್ತು. ಪಾಪ, ನಿನ್ನಂತ ವಿಚಾರವಂತರಿಗೆ ಈ ರೀತಿ ಅನ್ಯಾಯವಾಗಬಾರದಾಗಿತ್ತು. ನಿನ್ನಂತ ಒಳ್ಳೆ ವ್ಯಕ್ತಿಗೆ ಮೋಸ ಮಾಡಬಾರ್ದಾಗಿತ್ತು ಆ ಪದ್ಮ. ಡಾಕ್ಟರ್, ನನ್ನ ಪದ್ಮಳನ್ನು ಅಷ್ಟೊಂದು ಕೀಳಾಗಿ ಕಾಣಬೇಡಿ ಡಾಕ್ಟರ್, ಕೀಳಾಗಿ ಕಾಣಬೇಡಿ. ನಿಜವಾಗಿಯೂ ಆ ಪದ್ಮ ನನಗಂತದ್ದೇನು ಮೋಸ ಮಾಡಿಲ್ಲ. ಬಾಳಿನ ಪಾಠವನ್ನು ತಿಳಿದುಕೊಳ್ಳಲಿ ಎಂದು ಸರಿಯಾದ ಪಾಠವನ್ನೇ ಹೇಳಿಕೊಟ್ಟಿದ್ದಾಳೆ, ಸರಿಯಾದ ಪಾಠವನ್ನೇ ಹೇಳಿಕೊಟ್ಟಿದ್ದಾಳೆ ಡಾಕ್ಟರ್, ಅಷ್ಟೇ. ಸ್ವಚ್ಛ ಮನಸ್ಸು ಸ್ವಚ್ಛ ಶರೀರದಲ್ಲಿರುತ್ತದೆ ಎಂದು ಬಲ್ಲವರು ಹೇಳ್ತಾರೆ. ಆದರೆ ನನ್ನ ಪಾಲಿಗೆ ಯಾವ ಮನಸ್ಸು ಇಲ್ಲ, ಯಾವ ಕಣ್ಣು ಇಲ್ಲ. ನಾನು ದುಃಖಿ ಡಾಕ್ಟರ್. ಶಾಂತೇಶ, ಶಾಂತೇಶ, ನಿನ್ನಂತ ಒಳ್ಳೆ ವ್ಯಕ್ತಿಗೆ ಈ ರೀತಿ ಅನ್ಯಾಯವಾಗಬಾರದಾಗಿತ್ತು. ಮಿಂಚು ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು ಅಂತ ಹಿರಿಯರು ಹೇಳ್ತಾರೆ. ನೀನು ಹೀಗೆ ಕುಡಿತವನ್ನು ಮುಂದುವರಿಸಿದರೆ ನಿನ್ನ ಅಳಿಯ ಅನಂತ ಮತ್ತು ನಿನ್ನ ತಂಗಿ ವಿದ್ಯಾ ಎಷ್ಟು ಮನಸ್ಸು ನೋವು ಮಾಡಿಕೊಳ್ಳುವರು ಗೊತ್ತಿದೆ. ನೀನು ಈ ಚಟಕ್ಕೆ ಅಂಟಿಕೊಂಡಿರುವುದು ನನಗೊಂದು ತಿಳಿಯದಾಗಿದೆ ಶಾಂತೇಶ್. ಹೌದು ಡಾಕ್ಟರ್, ನಾನು ಕುಡಿಯುವುದಕ್ಕೂ ಒಂದು ಬಲವಾದ ಕಾರಣವಿದೆ ಡಾಕ್ಟರ್. ನನ್ನ ದೈವದಲ್ಲಿ ಆ ವಿಧಿ ವಿಚಿತ್ರವಾದ ರೇಖೆಯನ್ನೇ ಗೀಚಿದ್ದಾಳೆ. ನಾನು ಖಾಸಗಿ ಸಂಸ್ಥೆಯೊಂದರಲ್ಲಿ ನೌಕರನಾಗಿದ್ದೆ. ಏನೋ ಒಂದು ಗುಂಗು ಹಿಡಿದು ನಾನು ಕೆಲಸ ಮಾಡುತ್ತಿದ್ದೆ. ಅಷ್ಟಕ್ಕೆ ನನ್ನನ್ನು ನಮ್ಮ ಸಂಸ್ಥೆಯ ಮಾಲೀಕರು ಕೆಲಸದಿಂದ ತೆಗೆದುಹಾಕಿಬಿಟ್ಟರು. ಇತ್ತ ನಾನು ಪ್ರೀತಿಸಿದ್ದ ಪದ್ಮಳು ಕೈಕೊಟ್ಟಳು, ಅತ್ತ ನಾನು ಕೈ ಹಿಡಿದ ಕೆಲಸವೂ ಕೂಡ ಕೈಕೊಟ್ಟಿದ್ದ. ನಾನೀಗ ನಿರುದ್ಯೋಗಿ ಸಂಘಕ್ಕೆ ಸೇರಿದ್ದೇನೆ ಡಾಕ್ಟರ್, ನಿರುದ್ಯೋಗಿ ಸಂಘಕ್ಕೆ ಸೇರಿದ್ದೇನೆ. ವಿಚಿತ್ರವಾದ ಘಟನೆ ನಡೆಯಿತು ನಿನ್ನ ಜೀವನದಲ್ಲಿ. ನಿನ್ನಂತ ಒಳ್ಳೆ ವ್ಯಕ್ತಿಗೆ ಇಂಥ ಘಟನೆ ನಡೆಯಬಾರದಾಗಿತ್ತು ಶಾಂತೇಶ್. ನಿನ್ನ ಹಳೆಯಂತ ಒಳ್ಳೆಯ ವ್ಯಕ್ತಿಗೆ ಈ ರೀತಿ ಅನ್ಯಾಯವಾಗಬಾರದಿತ್ತು.
ಆಯ್ತು ಶಾಂತೇಶ್, ನಡಿ ಇನ್ನು ನಾವಿಬ್ರು ಹೋಗೋಣ.